ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ನಾಗರಹಳ್ಳಿ ಗ್ರಾಮದ ಬಸ್ ನಿಲ್ದಾಣವು ಅಪಾಯದ ಅಂಚಿನಲ್ಲಿದೆ. ಪ್ರಯಾಣಿಕರಿಗೆ ಭೂಲೋಕದಲ್ಲಿ ಯಮಲೋಕ ದರ್ಶನವಾದಂತೆ ಭಾಸವಾಗುತ್ತದೆ. ಯಾವಾಗ ಏನಾಗುತ್ತೆ ಎಂಬ ಭಯದಲ್ಲಿ ಕುಳಿತುಕೊಳ್ಳುವ ಪರಿಸ್ಥಿತಿ ಎದುರಾಗಿದೆ. ಅಪಾಯದ ಅಂಚಿನಲ್ಲಿರುವ ನಾಗರಹಳ್ಳಿ ಬಸ್ ನಿಲ್ದಾಣ ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ನಾಗರಹಳ್ಳಿ ಗ್ರಾಮದ ಬಸ್ ನಿಲ್ದಾಣವು ಅಪಾಯದ ಅಂಚಿನಲ್ಲಿದೆ. ಪ್ರಯಾಣಿಕರಿಗೆ ಭೂಲೋಕದಲ್ಲೇ ಯಮಲೋಕ ದರ್ಶನವಾದಂತೆ ಭಾಸವಾಗುತ್ತದೆ. ಯಾವಾಗ ಏನ್ ಆಗುತ್ತೋ ಎಂಬ ಭಯದಲ್ಲಿ ಪ್ರಯಾಣಿಕರು ಕುಳಿತುಕೊಳ್ಳುವಂತ ಪರಿಸ್ಥಿತಿ ಎದುರಾಗಿದೆ. ಇದು ರಾಜ್ಯ ಹೆದ್ದಾರಿಯಾಗಿದ್ರೂ ಸಹ ಈ ಬಸ್ ನಿಲ್ದಾಣದ ಕಡೆ ಯಾವೊಬ್ಬ ಜನಪ್ರತಿನಿಧಿಗಳು ತಿರುಕಿ ಕೂಡ ನೋಡ್ತಾ ಇಲ್ಲ. ಈ ಬಸ್ ನಿಲ್ದಾಣದಲ್ಲಿ ಅನೇಕ ವಿದ್ಯಾರ್ಥಿಗಳು ಪ್ರಯಾಣಿಕರು ಕುಳಿತುಕೊಳ್ಳಬೇಕಾದಂತ ಪರಿಸ್ಥಿತಿ ಎದುರಾಗಿದೆ. ಜನಪ್ರತಿನಿಧಿಗಳು ಇದನ್ನ ನೋಡಿಯೂ ಕೂಡ ಚಾಣಕುರುಡರಾಗಿದ್ದಾರೆ. ಅವರಿಗೆ ಇದೆಲ್ಲ ಕಣ್ಣಿಗೆ ಕಾಣ್ತಾ ಇಲ್ಲವೇ ಎಂಬುವ ಚರ್ಚೆ ಸಾರ್ವಜನಿಕರಲ್ಲಿ ಸಾಮಾನ್ಯವಾಗಿದೆ. ಸ್ಥಳೀಯರಾದ ರುದ್ರಗೌಡರು ಮಾತನಾಡಿ, ಇದು 30 ವರ್ಷಗಳ ಸಮಸ್ಯೆ ಇದೆ. ನಮ್ಮವರೇ ಜಿಲ್ಲಾ ಪಂಚಾಯಿತಿ ಸದಸ್ಯರು ತಾಲೂಕು ಪಂಚಾಯಿತಿ ಸದಸ್ಯರು ಇದ್ರೂ ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ. ನಮಗೆ ಇವರು ಕೇವಲ ಎಲೆಕ್ಷನ್ ಬಂದಾಗ ಮಾತ್ರ ಬರುತ್ತಾರೆ ಎಂದು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸ್ಥಳೀಯ ಅಜ್ಜಿ ಮಾತನಾಡಿ, ಇಲ್ಲಿನ ರಾಜಕಾರಣಿಗಳು ತಮ್ಮ ಕಾರ್ನಲ್ಲಿ ಕುಂತುಕೊಂಡು ಆರಾಮಾಗಿ ತಿರುಗುತ್ತಾರ. ಒಂದು ಸಲ ಆದ್ರೂ ಬಂದು ಇಲ್ಲಿ ಕುಂದ್ರಲಿ, ಆವಾಗ ಅವರಿಗೆ ಗೊತ್ತಾಗ್ತದ ಜನ ಸಾಮಾನ್ಯರ ಪರಿಸ್ಥಿತಿ ಏನದ ಅಂತ ಎಂದು ಜನಪ್ರತಿನಿಧಿಗಳ ವಿರುದ್ಧ ಅಜ್ಜಿ ಹರಿಹಾಯ್ದರು. ಇನ್ನಾದ್ರೂ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಜನಪ್ರತಿನಿಧಿಗಳು ಈ ಬಸ್ ನಿಲ್ದಾಣದ ಕಡೆ ಗಮನ ಹರಿಸಿ ಸಾರ್ವಜನಿಕರಿಗೆ ಸ್ಪಂದಿಸಬೇಕಾಗಿದೆ. ಮತ್ತೆ ಮಕ್ಕಳು ಮರಿ ತಗೊಂಡ್ಬಂದು ಒಳಗಾಗಿ ಸಾಯದ, ಮತ್ತೆ ಚರಂಡಿ ಮ್ಯಾಗ ಕೂತೀವಿ ನೋಡಿ ಬಿಸಿಲಾಗ. ಏನಿಲ್ಲ ಅವ್ರು ಸುಮ್ಮ ಏನ್ ಬರ್ತದ ಬಿಡ್ತದ ಅವ್ರು ತಿನ್ನೋದು ತಿನ್ನೋದು ಹೋಗೋದ ಅವ್ರು ಮಾಡವೇ ದೀರ ನಿಂದಿರ್ಬೇಕಿಲ್ಲ. ಇಲ್ಲಿ ಕೂಡಕ್ಕೇನಿ ಜಾಗ ಇರ್ತಿಲ್ಲ, ರೋಡ್ ಮೇಲೆ ನಿಂತೀವಿ ನಾವು ಬಿಸಿಲಾಗ. ಕಾರ್ ಮಾಡಕ್ ಹೋಗಕ್ ಜಾಗ ಇಲ್ಲ, ಏಕಿ ಬಂದ್ರು ಜಲ್ದಿ ಮತ್ತ ಹಂಗಾದ್ರೆ ಹೆಂಗ ಮಾಡ್ಬೇಕ್ರಿ? ಊರಾಗಿ ಬಸ್ ಸ್ಟ್ಯಾಂಡ್ ಬಚ್ಚಿಲ್ಲ, ಮಂದಿ ಊರಾಗ ಎಡ್ಚಂದ ಗೊತ್ತದ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು ಸತ್ಯಂ ಟಿವಿ ಕನ್ನಡ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.